Hey guys, welcome back to our channel KA20 Logs, and today we are at INNANJE, the renovated railway station. ರೈಲ್ವೆ ಟ್ರ್ಯಾಕ್ ಉದ್ಘಾಟನಾ ಸಮಾರಂಭ ಇನ್ನಂಜೆಯಲ್ಲಿದ್ದೇವೆ ನಾವು ಈಗ. ಹೊಸ ರೈಲ್ವೆ ಸ್ಟೇಷನ್ ಇನಾಗ್ರೇಷನ್ ಇನ್ನಂಜೆಯಲ್ಲಿ. ಇದು ಇನ್ನಂಜೆದು ಹೊಸ ರೈಲ್ವೆ ಟ್ರ್ಯಾಕ್. ನಾವು ಫಸ್ಟ್ ನಡೆದುಕೊಂಡು ಹೋಗ್ತೇವೆ, ಯಾಕೆಂದರೆ ಗ್ಯಾರಂಟಿ ಇರಲಿಕ್ಕೆ ಅಥವಾ ಟ್ರೈನ್ ಬರೋದಿಲ್ಲ, ನಾಳೆಯಿಂದ ಬರ್ತಂದೆ. ಅದಕ್ಕೆ ಏನು ಹೆದರಿಕೆ ಇಲ್ಲ ಈಗ. ಹಾಗೆ ಇಲ್ಲದ್ರೆ ಈ ಜನ ಹೊಕ್ಕಿಲ್ಲ, ಊರ ಮೊದಲು ಹೋಗಿ ಅಲ್ಲಿ ಪ್ಲ್ಯಾಟ್ಫಾರ್ಮ್ ಮೇಲೆ ಹೋಗಿ ನಿಲ್ತಾರೆ. ನೀರಿನ ವ್ಯವಸ್ಥೆ ಒಂದುಂಟು, ಹೋದಲ್ಲಿವರೆಗೆ ಒಂದು ಮುಖ ತೊಳಿಬೇಕು, ಯಾಕೆ ಅಂತ ಗೊತ್ತಿಲ್ಲ. ಟೆಸ್ಟ್ ಮಾಡ್ತೀನಿ ನೀರು ಬರೋದಂದ್ರೆ ಜನ. ಆ್ಯಕ್ಚುಲಿ ಈ ವಿಡಿಯೋ ಮಾಡಿದ್ದ ಉದ್ದೇಶ ಏನಂದರೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡುವಂತ. ಅಂದರೆ ಕೆಲವರಿಗೆ ಗೊತ್ತಿರೋದಿಲ್ಲ ಇನ್ನಂಜೆಯಲ್ಲಿ ರೈಲ್ವೆ ಸ್ಟೇಷನ್ ಉಂಟಂತ. ಆ್ಯಕ್ಚುಲಿ ಇದು ಅಪ್ಡೇಟ್ ಮಾಡಿದ್ದಾರೆ ಪುನಃ ಸಹ. ಈಗ ಇನ್ನಂಜೆಯಲ್ಲಿ ನಿಮಗೆ ಲೋಕಲ್ ಟ್ರೈನ್ಸ್ ಎಲ್ಲ ಬಂದು ನಿಲ್ತದೆ, ಜಾಸ್ತಿ ಹೊತ್ತು ನಿಲ್ತದೆ. ಈಗ ಟ್ರೈನ್ಸ್ ಎಲ್ಲ ಈಗ ಸ್ವಲ್ಪ ಕಡಿಮೆ ಈ ಟೈಮಲ್ಲಿ. ಟ್ರೈನ್ಸ್ ಎಲ್ಲ ಹೋಗ್ತಾ ಇಲ್ಲ, ಕೆಲವು ಮಾತ್ರ ಟ್ರೈನ್ ಬರ್ತಾ ಉಂಟು ಹಾಗೆ. ಮತ್ತು ರಾಜಧಾನಿ ಎಕ್ಸ್ಪ್ರೆಸ್ ಅಂತ ದೊಡ್ಡ ದೊಡ್ಡ ಎಕ್ಸ್ಪ್ರೆಸ್ ಎಲ್ಲ ಇಲ್ಲಿ ನಿಲ್ಲೋದಿಲ್ಲ. ಅದೇ ಇಲ್ಲಿ ಲೋಕಲ್ ಟ್ರೈನ್ಸ್ ಮಾತ್ರ ನಿಲ್ತದೆ. ಲೋಕಲ್ ಟ್ರೈನ್ಸ್ ಮೊದಲೆಲ್ಲ ಆ್ಯಕ್ಚುಲಿ ಅಲ್ಲಿ ಬಂದು ನಿಂತ ನಂತರ ಅಲ್ಲಿಂದ ನಡ್ಕೊಂಡು ಈಚೆ ಬರಬೇಕಿತ್ತು. ಈಗ ಹಾಗೆಲ್ಲ, ಈಗ ನಿಮಗೆ ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಹತ್ತಿರ ಬಂದೇ ನಿಲ್ತದೆ, ಇಲ್ಲಿಂದ ಸೀದಾ ಹೋಗ್ಬೋದು. ಆ ರೀತಿ ಎಲ್ಲ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ತುಂಬ. ಮತ್ತು ಅಲ್ಲಿ ನಾವು ಇನಾಗ್ರೇಷನ್ ಟೈಮಲ್ಲಿ ಸಹ ಇದ್ದೇವೆ. ಅಲ್ಲಿ ಇನಾಗ್ರೇಷನ್ ಆದ ನಂತರ ಅಲ್ಲಿ ನೋಡಿದರೆ ಎಲ್ಲ ಉಂಟು ವ್ಯವಸ್ಥೆ. ಅಂದರೆ ಇವನ್ ಟಾಯ್ಲೆಟ್, ವೇಟಿಂಗ್ ರೂಮ್ ಎಲ್ಲ ಮಾಡಿದ್ದಾರೆ ಇಲ್ಲಿ. ಮತ್ತು ಟಿಕೆಟ್ ಕೌಂಟರ್ಸ್, ಟೈಮಿಂಗ್ಸ್ ಎಲ್ಲ ಉಂಟು. ನಾಳೆಯಿಂದ ಕರೆಕ್ಟಾಗಿ ಸ್ಟಾರ್ಟ್ ಆಗ್ತದೆ. ನಿಮಗೆ ಯಾರಿಗೆಲ್ಲ ಇಲ್ಲಿ ಇನ್ನಂಜೆಯಲ್ಲಿ ಯಾರಿಗೆಲ್ಲ ಟ್ರೈನಲ್ಲಿ ಹೋಗುವ ಇರ್ತದೆ, ಅವರೆಲ್ಲ ಬಂದು ಇಲ್ಲಿ ವಿಸಿಟ್ ಮಾಡಿ ನೋಡ್ಬೋದು. ಅಂದರೆ ಇಲ್ಲಿಂದ ಸಹ ಟಿಕೆಟ್ ಮಾಡಿ ಹೋಗ್ಬೋದು. ನಿಮಗೆ ಇಲ್ಲಿ ನಿಲ್ಲುವ ಟ್ರೈನನ್ನು ನೋಡಿ. ಇನ್ನು ಲೇಟರ್ ಸ್ವಲ್ಪ ಟೈಮ್ ನಂತರ ಇಲ್ಲಿ ಅಪ್ಡೇಟ್ ಆಗಿ ಎಲ್ಲ ಎಕ್ಸ್ಪ್ರೆಸ್ ನಿಲ್ಬೋದು. ಆಲ್ಮೋಸ್ಟ್ ಇದೆ, ನಮ್ಮ ಉಡುಪಿ ಆಗಿಲ್ಲ, ಬಟ್ ಓಕೆ ನಾರ್ಮಲಿ ಆಗಿ ಇದೆ. ಸಾಧಾರಣ ಅಂದರೆ ಚಿಕ್ಕದಾದರೂ ಸಹ ಒಳ್ಳೆ ರೀತಿಯಲ್ಲಿ ಇದೆ. ವ್ಯವಸ್ಥೆ ಎಲ್ಲ ಕಂಪ್ಲೀಟ್ ಆಗಿದೆ ಎಲ್ಲ ಪ್ಲೇಸಲ್ಲಿ ಸಹ. ಇಲ್ಲಿ ಕ್ಲೀನ್ ಮತ್ತು ನೀಟಾಗಿದೆ. ಈಗ ಹೊಸದಾದ ಕಾರಣ ಕ್ಲೀನ್ ಮತ್ತು ತುಂಬ ಕ್ಲೀನ್ ಇದೆ ಮತ್ತು ನೀಟ್ ಸಹ ಇದೆ. ಮತ್ತು ಈಗ ಟ್ರೈನ್ಸ್ ಎಲ್ಲ ಬರ್ತಾ ಇದೆ, ಇನ್ನೊಂದು ಟ್ರೈನ್ ಬರ್ತಾ ಉಂಟು ಈಗ. ಈಗ ಟೈಮ್ ಎಷ್ಟಾಯಿತು? 4:55 ಆಯಿತು. ಈಗ ರಾಜಧಾನಿ ಎಕ್ಸ್ಪ್ರೆಸ್ ಬರ್ತಾ ಉಂಟು ಇಲ್ಲಿ ನಮ್ಮ ಹಿಂದೆ. ಇದು ಇಲ್ಲಿ ಸ್ಟಾಪ್ ಇಲ್ಲ, ಇದು ಡೈರೆಕ್ಟ್ ಉಡುಪಿಯಲ್ಲಿ ಆದ ನಂತರ ಉಡುಪಿಯಲ್ಲಿ ಖಾಲಿ 5 ನಿಮಿಷ ನಿಲ್ಲೋದು. ಉಡುಪಿ ಆದ ನಂತರ ನಿಮಗೆ ಮ್ಯಾಂಗ್ಳೂರಲ್ಲಿ. ಮತ್ತು ನೋಡಿ, ರಾಜಧಾನಿ ಎಕ್ಸ್ಪ್ರೆಸ್ ಒಂದು ಭಾರಿ ತುಂಬ ಸಮಯದ ನಂತರ ಟ್ರೈನ್ ಎಲ್ಲ ನೋಡೋದು. ರಾಜಧಾನಿ ಎಕ್ಸ್ಪ್ರೆಸ್ ಬಂದು ಈಗ ಇದು ಡೆಲ್ಲಿಯಿಂದ ಬಂದ ಟ್ರೈನ್. ಇದು ವಿಡಿಯೋ ಖಾಲಿ ಇನ್ಫಾರ್ಮೇಷನ್ಗೋಸ್ಕರ ಮಾಡಿದ್ದು. ಆ್ಯಕ್ಚುಲಿ ಕೆಲವರು ಗೊತ್ತಿರೋದಿಲ್ಲಲ್ಲ ಇನ್ನಂಜೆಯಲ್ಲಿ ಸಹ ರೈಲ್ವೆ ಸ್ಟೇಷನ್ ಉಂಟು ಅಂತ. ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ ಸಹ, ಅದಕ್ಕೋಸ್ಕರ ನಾವು ಮಾಡಿದ್ದು. ನಮ್ಮ ವರ್ಕ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.